ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸ್ವಾತಿ ಸುಗ್ರನೆ ಡಬ್ಬಿ. ನೋಡಿ, ನಮ್ಮ ಮನೇಲಿರೋ ದೊಡ್ಡವರು ಅಥವಾ ಮಕ್ಕಳು ಆಫೀಸ್ ಅಥವಾ ಸ್ಕೂಲಿಂದ ಬಂದ ತಕ್ಷಣ ಶೂ ಬಿಚ್ಚಿದ್ರೆ ಸಾಕು, ಇಡೀ ಮನೆ ತುಂಬ ಒಂದು ರೀತಿಯ ಶೂ ಸ್ಮೆಲ್ ಹರಡ್ಕೊಂಡಿರುತ್ತೆ. ಎಷ್ಟೇ ತೊಳೆದ್ರು ಡಿಯೋಡ್ರೆಂಟ್ ಹೊಡೆದ್ರು ಆ ಸ್ಮೆಲ್ ಪೂರ್ತಿ ಹೋಗೋದೇ ಇಲ್ಲ. ಇಷ್ಟೇ ಅಲ್ಲ, ಈ ವೈಟ್ ಸ್ನೀಕರ್ ಸ್ಮೆಲ್ ಅಂತೂ ದಿನ ಮುಸುರೆ ಕಲೆ ಥರ ಜಿಡ್ಡು ಕೂತಿರುತ್ತೆ. ಡೋಂಟ್ ವರಿ, ಇವತ್ತು ನಿಮ್ಮ ಶೂ ಹಾಗೂ ಚಪ್ಪಲಿಗಳನ್ನು 5 ನಿಮಿಷದಲ್ಲಿ ಕ್ಲೀನ್ ಮಾಡಿ ದುರ್ವಾಸನೆಯನ್ನು ಪರ್ಮನೆಂಟ್ ಆಗಿ ಓಡಿಸೋ 3 ಸೂಪರ್ ಟ್ರಿಕ್ ತಂದಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಆ್ಯಂಡ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮೊದಲನೆಯದು, ಆ ಕೆಟ್ಟ ಶೂ ವಾಸನೆಯನ್ನು ಓಡಿಸೋದು ಹೇಗೆ. ಶೂ ಒಳಗಡೆ ಬೆವರಿನ ತೇವಾಂಶದಿಂದ ಬ್ಯಾಕ್ಟೀರಿಯಾ ಬೆಳೆದು ಈ ವಾಸನೆ ಬರುತ್ತೆ. ಇದಕ್ಕೆ ಸಿಂಪಲ್ ಟ್ರಿಕ್ ಅಂದರೆ, ನಿಮ್ಮ ಮನೆಯಲ್ಲಿರೋ ಟೀ ಬ್ಯಾಗ್ ಯೂಸ್ ಮಾಡಿರೋದು ಅಥವಾ ಹೊಸದು ತಗೊಳ್ಳಿ. ರಾತ್ರಿ ಮಲಗೋ ಮುಂಚೆ ಪ್ರತಿಯೊಂದು ಶೂ ಒಳಗಡೆ 1 ರಿಂದ 2 ಟೀ ಬ್ಯಾಗ್ ಹಾಕಿಡಿ. ಟೀ ಎಲೆಗಳಲ್ಲಿರೋ ಟ್ಯಾನಿನ್ ಮತ್ತು ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಶೂ ಒಳಗಡೆ ದುರ್ವಾಸನೆ ಹಾಗೂ ಬ್ಯಾಕ್ಟೀರಿಯಾನ ಪೂರ್ತಿಯಾಗಿ ಹೀರ್ಕೊಳ್ಳುತ್ತೆ. ಬೆಳಗ್ಗೆ ಟೀ ಬ್ಯಾಗ್ ತೆಗೆದು ನೋಡಿದ್ರೆ ಶೂ ಫುಲ್ ಫ್ರೆಶ್. ಇನ್ನು ಎರಡನೇದು, ಈ ಟ್ರೆಂಡಿ ವೈಟ್ ಸ್ನೀಕರ್ಸ್ ಆ್ಯಂಡ್ ವೈಟ್ ಸೋಲ್ಸ್. ವೈಟ್ ಶೂಸ್ ನೋಡೋಕೆ ಸಖತ್ ಸ್ಟೈಲಿಶ್, ಆದರೆ ಒಂದೇ ದಿನದಲ್ಲಿ ಆ ಸೈಡ್ನಲ್ಲಿರೋ ವೈಟ್ ರಬ್ಬರ್ ಸೋಲ್ ಫುಲ್ ಕಪ್ಪಾಗ್ಬಿಡುತ್ತೆ. ಇದನ್ನು ಇನ್ಸ್ಟೆಂಟಾಗಿ ವೈಟ್ ಮಾಡೋದಕ್ಕೆ ಸ್ವಲ್ಪ ವೈಟ್ ಟೂತ್ಪೇಸ್ಟ್ ತಗೊಂಡು ಆ ರಬ್ಬರ್ ಸೋಲ್ ಮೇಲೆ ಹಚ್ಚಿ. ಹಳೆ ಟೂತ್ ಬ್ರಷ್ನಿಂದ 1 ನಿಮಿಷ ಜೆಂಟಲ್ ಆಗಿ ಸ್ಕ್ರಬ್ ಮಾಡಿ. ನಂತರ ಒಂದು ಒದ್ದೆ ಬಟ್ಟೆಯಿಂದ ಒರೆಸಿ ನೋಡಿ. ವಾಷಿಂಗ್ ಮಿಷಿನ್ಗೆ ಹಾಕದೆ ನೀರಲ್ಲಿ ನೆನೆಸದೆ ನಿಮ್ಮ ವೈಟ್ ಶೂ ಹೊಸದ್ರಂತೆ ಶೈನ್ ಆಗುತ್ತೆ. ಇನ್ನು ಲೆದರ್ ಶೂಸ್ ಮತ್ತು ಸ್ಲಿಪ್ಪರ್ಸ್ ಮಳೆ ಅಥವಾ ಧೂಳಿಗೆ ಸಿಕ್ಕಿ ಡಲ್ ಆಗಿಬಿಡುತ್ತೆ. ಇವುಗಳಿಗೆ ದುಬಾರಿ ಪಾಲಿಷ್ ಬೇಕಾಗಿಲ್ಲ. ಒಂದು ಸಣ್ಣ ಕಾಟನ್ ಬಟ್ಟೆಗೆ 2 ಹನಿ ತೆಂಗಿನೆಣ್ಣೆ ಅಥವಾ ವ್ಯಾಸ್ಲಿನ್ ಹಚ್ಚಿ ಲೆದರ್ ಸ್ಲಿಪ್ಪರ್ಸ್ ಮೇಲೆ ಲೈಟಾಗಿ ರಬ್ ಮಾಡಿ. ಇದು ಚರ್ಮ ಒಡೆಯದಂತೆ ತಡೆದು ನ್ಯಾಚುರಲ್ ಆಗಿ ಶೈನ್ ನೀಡುತ್ತೆ. ನೋಡಿದ್ರಲ್ವಾ, ಶೂ ಮತ್ತು ಚಪ್ಪಲಿ ಮೇಂಟೈನ್ ಮಾಡೋದು ಎಷ್ಟು ಈಸಿ ಅಲ್ವಾ. ಈ 3 ಹ್ಯಾಕ್ಸ್ನಲ್ಲಿ ನಿಮಗೆ ತಕ್ಷಣ ಟ್ರೈ ಮಾಡಬೇಕು ಅನಿಸಿದ ಟ್ರಿಕ್ ಯಾವುದು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಹಸ್ಬೆಂಡ್ ಗ್ರೂಪ್ಸ್ಗೆ ಶೇರ್ ಮಾಡಿ. ಇಂತಹ ಲೈಫ್ ಸ್ಟೈಲ್ ಆ್ಯಂಡ್ ಹೋಮ್ ಟಿಪ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.